ಧರ್ಮವೇ ಜಯ, ಧರ್ಮವೇ ಜಯ, ಅದು ಸತ್ಯವೇ ತಾಯಿ. ಮಾತಾಡ್ಬಾರ್ದು. ಮಾತಾ ಪ್ರತ್ಯಕ್ಷ ದೇವತಾ, ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು. ಹೇ ಮಾತೆ, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲೆಂದು ನಾನು. 9 ತಿಂಗಳುಗಳ ಪರ್ಯಂತರ ಒಡಲ ಭಾರ ತಾಪದಲ್ಲಿ ನೊಂದು ಬೆಂದು ಬಳಲುತ್ತಾ ನನಗೆ ಜನ್ಮವನ್ನು ಕೊಟ್ಟು. ಹೇ ಮಾತೆ, ನಾನು ಹುಟ್ಟುವಾಗ ನನ್ನ ಜನ್ಮದೊಂದಿಗೆ ಮತ್ತೆ ನೀನು ಹುಟ್ಟಿ ಬಂದು ನಿನ್ನ ಜನ್ಮವು ರಕ್ತದ ನದಿಯೇ ಆಯಿತಮ್ಮ. ಹೇ ತಾಯೇ, ಈ ಹಸು ಕಂದನ ಅಳುವನ್ನು ಕೇಳಿದೊಡನೆ ಓಡಿ ಬಂದು ಎದೆಯಲ್ಲಿದ್ದ ಅಮೃತವನ್ನು ನೀಡಿದೆಯಮ್ಮ. ಹೇ ತಾಯೇ, ಎನ್ನ ಕಂದನಿಗೆ ದುಷ್ಟ ದೋಷಗಳು ಬರಬಾರದೆಂದು ಕೆನ್ನೆಯ ಮೇಲೆ ಕಪ್ಪು ಚುಕ್ಕೆಯನ್ನಿಟ್ಟೆಯಮ್ಮ. ಹೇ ತಾಯೇ, ಹೇ ಮಾತೆ, ಕುಂಟನಾಗಲಿ ಕುರುಡನಾಗಲಿ ಅಂಗಹೀನನಾಗಲಿ ಮಂಗ ಬುದ್ಧಿಗಳೇ ಇರಲಿ ಕಂದ ನೀರಿದ್ದ ಬಾಯೆಂದು ಎತ್ತಿ ಮುದ್ದಾಡಿದ ಧರ್ಮ ದೇವತೆ ನೀನಮ್ಮ. ಹೇ ತಾಯೇ, ಹೇ ಮಾತೆ, ಆಡಿ ಬಂದ ನನ್ನ ಅಂಗಾಲನ್ನು ತೊಳೆದು ಹಸಿದ ಬಾಯಿಗೆ ಅನ್ನವನ್ನಿಕ್ಕಿದ ಅನ್ನಪೂರ್ಣೇಶ್ವರಿ ನೀನಮ್ಮ. ಹೇ ತಾಯೇ, ನನ್ನ ಬಾಲ ಲೀಲೆಗಳನ್ನು ಕಂಡು ನಿನ್ನ ಹೃದಯವೆಲ್ಲ ತುಂಬಿ ಇದೋ ನನಗೆ ಕೀರ್ತಿಯ ಕವಚವಾಯಿತು ತಾಯಿ. ಹೇ ಮಾತೆ, ವೇದ ಶಾಸ್ತ್ರಗಳನ್ನರಿತೊಡೆ ವಿದ್ಯಾ ಪಾರಂಗತನಾದೊಡೆ ನಿನ್ನನ್ನು ಮರೆಯಬಾರದಮ್ಮ. ನೀನು ಪ್ರತ್ಯಕ್ಷ ತಾಯಿ ದೇವರಮ್ಮ. ಇದೋ ಈ ದೇವಿಗಿಂತಲೂ ದೊಡ್ಡವ. ಇದಕ್ಕೆ ಸಾಕ್ಷಿಯಾಗಿ ಆ ವಿಶ್ವಬಂಧು ಮರುಳ ಸಿದ್ದೇಶ್ವರನೇ ಸಾಕ್ಷಿ.